ಅಲ್ಲಾಹು ಅಕ್ಬರ್. ಈ ಕಡೆಯಿಂದ ಹಿಡಿಬೇಕು. ನಾವು ರಾತ್ರಿ ಬಂದು ನಾವು ಹಾರಿಸ್ಬೇಕಾಗದೆ ಹೇಳಕ್ಕಾಯ್ತಿರ್ಲಿಲ್ಲ. ಮಂಜಿಗೂ ಅದಕ್ಕೂ ಬಂದು ಹಾರಿಸ್ಕೊತಿರ್ರಿ ಸುಮ್ಮನೆ. ಸಾರ್ಪೇಟೆ ಮೇಲೆ ಹೋಗ್ಬೇಕು. ಅಲ್ಲ ಸುಮ್ಮನೆ ಬೈಕಲ್ಲೇ ಹೋಯ್ತು ನಾನು ಅತ್ಲಾಗಿ. ಬೈಕ್ ದಾಡ್ಸ್ಯಾ? ಬೈಕ್ ದಾಟ್ಸ್ಬೋದು. ಅಲ್ಲ ಆ ಕಡೆ ಮೇಲೆ ಇಳಿಸ್ಕೊಂಡು ಬೈಕ್ ದಾಟ್ಸ್ಬೋದು. ಬೈಕಿಗೆ ಒಬ್ರು ಬಂದ್ರೆ ಕಷ್ಟ ಆಗಲ್ಲ ದಾಡ್ಸಕ್ಕೆ. ಸದ್ಯಕ್ಕೆ ಬಸ್ ಇಲ್ಲ ಈ ರೋಡಲ್ಲಿ. ರೋಡ್ ಬ್ಲಾಕೆ. ಬದಲಿ ರೋಡ್ ಎಲ್ಲಿ ಮಾಡ್ತಾರೆ ಇನ್ನು? ಕಾಫಿ ತೋಟಕ್ಕೆ ಹೋಗ್ಬೇಕು. ಇಲ್ಲ ರಿವಿಟ್ಮೆಂಟ್ ಅಲ್ಲಿ ನೋಡಿಲಿ ಕಮ್ಮಿ ಹೋಯ್ತದು. ಅಲ್ಲಿ ಈ ರೋಡ್ ಕುಸಿತದ ಯಾರು ಅನ್ಕೊಂಡಿದ್ದಿಲ್ಲ ಬಿಡಿ. ಇಲ್ಲಿ ಇಲ್ಲಿ ಯಾಕೆ ಕುಸಿತು? ನಮ್ಮ ಸುಮ್ಮನೆ ಕೆಳಗೆ ಹೋಗಿತ್ತ. ಕೆಳಗೆ ಜಾರ ಅಲ್ಲೂ ಹೋಯ್ತು. ಇಲ್ಲ ಅಲ್ಲೇ ಎಳ್ದಂಗೆ ಆಯ್ತೆ. ಅಲ್ಲೂ ಹೋಗಿತ್ತೆ. ಅಲ್ಲಿಂದ